ದೇಶದಲ್ಲಿ ಎಕ್ಸಿಟ್ ಪೋಲ್ ಪ್ರಕಟಣೆಗೊಂಡಿದ್ದು ರಾಜಕೀಯ ಹಾಗೂ ಷೇರು ಕ್ಷೇತ್ರದಲ್ಲಿ ಹೆಚ್ಚು ಸಂಚಲನ ಉಂಟಾಗಿತ್ತು. ಇದರ ನಡುವೆ ಎಕ್ಸಿಟ್ನ ಜೋಕ್ಸ್ ಮತ್ತು ಟೀಕೆಗಳು ಸಾಮಾಜಿಕ ಜಾಲತಾಣದಲ್ಲಿ ಹಬ್ಬಿಕೊಂಡಿದ್ವು. ಈಗ ಇದರ ಜೊತೆಗೆ ನಟ ವಿವೇಕ್ ಒಬೆರಾಯ್ನ ಮೀಮ್ಸ್ ಕೂಡ ಸಂಕಷ್ಟಕ್ಕೆ ಸಿಲುಕಿದೆ. ವಿಶ್ವಸುಂದರಿ, ಐಶ್ವರ್ಯ ರಾಯ್ ಹಾಗೂ ಸಲ್ಮಾನ್ ಖಾನ್ ಜೊತೆಗಿದ್ದ ಫೋಟೋವನ್ನ ಒಪಿನಿಯನ್ ಪೋಲ್ ಎಂದು ಹಾಗೂ ವಿವೇಕ್ ಒಬೆರಾಯ್ ಜೊತೆಗಿರುವ ಫೋಟೋವನ್ನ ಎಕ್ಸಿಟ್ ಪೋಲ್ ಎಂದು, ಅಭಿಷೇಕ್ ಬಚ್ಚನ್, ಐಶ್ವರ್ಯ ರಾಯ್, ಬಚ್ಚನ್, ಆರಾಧ್ಯ ಜೊತೆ ಇರುವ ಫೋಟೋವನ್ನ ಫಲಿತಾಂಶ ಎಂದು ಹಾಕಲಾಗಿತ್ತು. ಅಷ್ಟೇ ಅಲ್ಲದೆ ವಿವೇಕ್ ಒಬೆರಾಯ್ ಸಾಕಷ್ಟು ವೈರಲ್ ಆಗಿದ್ದ ಈ ಪೋಸ್ಟ್ ಅನ್ನ ಖುದ್ದು ಶೇರ್ ಮಾಡಿಕೊಂಡಿದ್ದು, ಇದರಲ್ಲಿ ರಾಜಕೀಯ ಇಲ್ಲ, ಬರೀ ಜೀವನ ಮಾತ್ರ ಇದೆ. ಹಾಗೆ ಇದರ ಎಲ್ಲಾ ಶ್ರೇಯಸ್ಸು ಕೂಡ ಪವನ್ ಸಿಂಗ್ ಅವರಿಗೆ ಸಲ್ಲಬೇಕು ಎಂದು ವಿವೇಕ್ ಒಬೆರಾಯ್ ಟ್ವೀಟ್ ಮಾಡಿದ್ದಾರೆ. ಇದೀಗ ಬಾಲಿವುಡ್ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಐಶ್ವರ್ಯ ರಾಯ್ ಬಗ್ಗೆ ವಿವೇಕ್ ಅವಹೇಳನಕಾರಿಯಾಗಿ ಮಾಡಿರುವ ಟ್ವೀಟ್ ಅನ್ನ ನಟಿ ಸೋನಮ್ ಕಪೂರ್ ಸೇರಿದಂತೆ ಹಲವರು ಅವರ ಕೀಳು ಅಭಿಪ್ರಾಯವನ್ನ ತೋರಿಸಿಕೊಂಡಿದ್ದಾರೆಂದು ಕೀಳಿಸಿದ್ದಾರೆ. ಮಹಾರಾಷ್ಟ್ರ ಮಹಿಳಾ ಆಯೋಗ ವಿವೇಕ್ ಮಾಡಿರುವ ಟ್ವೀಟ್ ಅನ್ನ ಗಂಭೀರವಾಗಿ ತೆಗೆದುಕೊಂಡು ಈ ಆರೋಪದಡಿ ಸ್ಪಷ್ಟನೆ ಕೇಳಿ ಮಹಿಳೆಯ ಘನತೆಗೆ ಧಕ್ಕೆ ತಂದಿರುವ ಮೂಲಕ ನೋಟಿಸ್ ಜಾರಿ ಮಾಡಿದೆ. ಒಟ್ಟಿನಲ್ಲಿ ಮೀಮ್ಸ್ ಬೆಂಬಲಿಸುವ ಬರದಲ್ಲಿ ನಟ ವಿವೇಕ್ ಒಬೆರಾಯ್ ತಮ್ಮದೇ ಕ್ಷೇತ್ರದ ಸೆಲೆಬ್ರಿಟಿ ನಟ ನಟಿಯರ ಬದುಕಿನ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವಿವೇಕ್ ಟ್ವೀಟ್ ಮಾಡಿರುವುದರಿಂದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ವಿವೇಕ್ ಒಬೆರಾಯ್ ವಿವಾದಕ್ಕೆ ಗುರಿಯಾಗಿದ್ದಾರೆ. ನ್ಯೂಸ್ ಅಲರ್ಟ್ 24/7 ಬೇಕು ಅಂದ್ರೆ ಫೇಸ್ಬುಕ್ ಅಲ್ಲಿ ಲೈಕ್ ಮಾಡಿ, ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪ್ಲೇ ಸ್ಟೋರ್ ಅಲ್ಲಿ ಆಪ್ನ ಡೌನ್ಲೋಡ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆದಾಗಿ. ಜಯ ಹಿಂದ್, ಜಯ ಭಾರತ್. ಟೇಕ್ ಕೇರ್.